ರಾಜ್ಯದಲ್ಲಿ ಇದೀಗ ಮಳೆಯಾಗದಿರೋದ್ರಿಂದ ಬರದ ಛಾಯೆ ಕೂಡ ಆವರಿಸಿರುವಂಥದ್ದು. ಕೊಡಗು ಜಿಲ್ಲೆಯಲ್ಲಿ ಕೂಡ ವಾಡಿಕೆ ಮಳೆಯಾಗದಿರೋದ್ರಿಂದ ಈ ಒಂದು ಜಿಲ್ಲೆಯಲ್ಲಿ ಒಂದು ರೀತಿಯಲ್ಲಿ ನದಿ ತೊರೆ ಹಳ್ಳ ಕೊಳ್ಳಗಳು ಕೂಡ ಬರಿದಾಗ್ತಿರುವಂಥದ್ದು. ಕೊಡಗಿನ ಏಕೈಕ ಜಲಾಶಯ ಹಾರಂಗಿ ಜಲಾಶಯದಲ್ಲೂ ಕೂಡ ಇದೀಗ ನೀರಿನ ಸಾಮರ್ಥ್ಯ ಕೂಡ ಕಡಿಮೆಯಾಗಿರುವಂಥದ್ದು. ಸದ್ಯ ನಾನಿದೀಗ ದೃಶ್ಯಾವಳಿಗಳನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಇದು ಕೊಡಗು ಜಿಲ್ಲೆ ಹಾರಂಗಿ ಜಲಾಶಯದ ದೃಶ್ಯಾವಳಿಗಳು. ಅಂದರೆ ಕೊಡಗು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆಯಾದಂಥ ಸಂದರ್ಭದಲ್ಲಿ ಹಾರಂಗಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಾಗ್ತದೆ, ಸಂಪೂರ್ಣವಾಗಿ ಹಾರಂಗಿ ಜಲಾಶಯ ಭರ್ತಿಯಾಗ್ತದೆ. ಆದರೆ ಇದೀಗ ಪ್ರತಿನಿತ್ಯ ಕೂಡ ಏನು ತಮಿಳುನಾಡಿಗೆ 5000 ಕ್ಯೂಸೆಕ್ಸ್ ನೀರು ಹರಿಬಿಡಬೇಕು ಅಂತ ಈಗ ಏನು ಕೋರ್ಟ್ ಆದೇಶವನ್ನು ಕೂಡ ಕೊಟ್ಟಿದೆ. ಹೀಗಾಗಿ ಜಲಾಶಯಗಳು ಕೂಡ ಬರಿದಾಗ್ತದೆ. ಜೊತೆಗೆ ಹಾರಂಗಿ ಜಲಾಶಯದಲ್ಲಿ ಕೂಡ ನೀರಿನ ಸಾಮರ್ಥ್ಯ ಕೂಡ ಕಡಿಮೆ ಆಗ್ತಿರ್ತಕ್ಕಂಥದ್ದು. ವಾಮ ಮಾರ್ಗದ ಮೂಲಕ ಇದೀಗ ಜಿಲ್ಲೆಯಿಂದ ನೀರನ್ನು ಹರಿಸ್ತಿರ್ತಕ್ಕಂಥದ್ದು. ಅಂದರೆ ಕೊಡಗು ಜಿಲ್ಲೆ ಹಾರಂಗಿ ಜಲಾಶಯದಿಂದ ನೇರವಾಗಿ ಏನು ಮೈಸೂರಿನ KRS ಜಲಾಶಯಕ್ಕೆ ನೀರನ್ನು ಹರಿಸ್ತಿರ್ತಕ್ಕಂಥದ್ದು. ಹೀಗಾಗಿ ಏನು ಜಲಾಶಯದ ನೀರಿನ ಮಟ್ಟ ಕೂಡ ಕಡಿಮೆ ಆಗ್ತಿರ್ತಕ್ಕಂಥದ್ದು. ಏನು ಹಾರಂಗಿ ಜಲಾಶಯದ ಸಾಮರ್ಥ್ಯ ನೀರಿನ ಸಂಗ್ರಹಣಾ ಸಾಮರ್ಥ್ಯ 8 TMC ಇದ್ರೂ ಕೂಡ ಪ್ರಸ್ತುತ ದಿನಗಳಲ್ಲಿ ಇದೀಗ ಇಂದಿನ ಸಾಮರ್ಥ್ಯ ತಗೊಳ್ಳೋದಾದರೆ 6 TMC ಮಾತ್ರ ಇದೀಗ ನೀರಿನ ಸಾಮರ್ಥ್ಯ ಇರುವಂಥದ್ದು. ಜೊತೆಗೆ ಏನು ಹಾರಂಗಿ ಜಲಾಶಯ 6 TMC ನೀರು ಇದೆ ಅಂತ ಹೇಳ್ತಿದ್ದಾರೆ. ಆದರೆ ಇದ್ರ ಜೊತೆ ಕಳೆದ 2018 ಮತ್ತು ಏನು ಪ್ರಳಯ ಆಯಿತು ಆ ಸಂದರ್ಭದಲ್ಲಿ ಸಾಕಷ್ಟು ಹೂಳು ಕೂಡ ತುಂಬಿಕೊಂಡಿರುವಂಥದ್ದು. ಹೂಳು ಕೂಡ ತುಂಬಿಕೊಂಡು ಏನು ಇದೆಲ್ಲ ಒಟ್ಟಾರೆ ಬಂದು ಈ 6 TMC ಅಂತ ತೋರಿಸ್ತಾ ಇದೆ. ಆದರೆ 6 TMC ಅಂತ ಕಡಿಮೆ ಈ ಒಂದು ಸಾಮರ್ಥ್ಯ ಇರುವಂಥದ್ದು. ಹೀಗಾಗಿ ಏನು ಪ್ರತಿನಿತ್ಯ ಕೂಡ ನೀರನ್ನು ಹರಿಸ್ತಿರುವ ಹಿನ್ನೆಲೆಯಲ್ಲಿ ಕೊಡಗಿನ ರೈತರಿಗೆ ಕೂಡ ಇದರಿಂದ ಸಮಸ್ಯೆ ಆಗುವಂಥದ್ದು. ಅಂದರೆ ಈ ಒಂದು ಸಮಯದಲ್ಲಿ ಸಂಪೂರ್ಣವಾಗಿ ಜಲಾಶಯ ಭರ್ತಿ ಆಗ್ತಿತ್ತು. ಆದರೆ ಇದೀಗ 6 TMC ನೀರು ಕಡಿಮೆ ಆಗಿರೋದು ಒಂದು ರೀತಿಯಲ್ಲಿ ಕೊಡಗಿನ ರೈತರ ಆತಂಕ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಬನ್ನಿ ಈ ಕುರಿತು ನಮ್ಮೊಂದಿಗೆ ಮಾತನಾಡಲು ಸ್ಥಳೀಯರಾಗಿರುವಂತಹ ಭಾಸ್ಕರ್ ಅವರ ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಇದೀಗ ಕೊಡಗಿನ ಏಕೈಕ ಜಲಾಶಯ ಅಂತಂದ್ರೆ ಹಾರಂಗಿ ಜಲಾಶಯ. ಪ್ರತಿನಿತ್ಯ ಕೂಡ ವಾಮಮಾರ್ಗದ ಮೂಲಕ ಏನು ನೀರನ್ನ ಹರಿಸುವಂತ ಕೆಲಸಗಳಾಗ್ತದೆ, ಇದು ಸರಿನಾ? ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ? ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಈಗ ಕೊಡಗು ಜಿಲ್ಲೆಯನ್ನು ಬರಪೀಡಿತ ಪ್ರದೇಶ ಅಂತೇಳಿ ಘೋಷಣೆ ಮಾಡಿದೆ. ಅದು ನಾಮಕಾವಸ್ಥೆಗೆ ಮಾತ್ರ ಇವರು ಘೋಷಣೆ ಮಾಡಿರುವಂಥದ್ದು. ನಮ್ಮ ಸಮಸ್ಯೆಗಳ ಬಗ್ಗೆ ಇವರು ಕೋರ್ಟಿಗೆ ವಿಚಾರವನ್ನು ತಲುಪಿಸೋದು ವಿಫಲವಾಗಿದ್ದಾರೆ. ಅದರಿಂದ ನೀರು ಕೊಡಬೇಕು ಅಂತ ಆದೇಶ ಆಗಿದೆ. ಇವರು KRS ನೀರು ಕೊಡುವಂಥದ್ದು ಆಗ್ತಾ ಇದೆ. ಆದರೆ ಕೊಡಗು ಜಿಲ್ಲೆಯಿಂದನೇ ಬೆಂಗಳೂರು ತನಕ ಕುಡಿಯೋ ನೀರಾಗಿರ್ಬೋದು, ವ್ಯವಸಾಯಕ್ಕಾಗಿರ್ಬೋದು, ಎಲ್ಲ ನೀರು ನಮ್ಮ ಕಾವೇರಿ ನೀರೇ ಹೋಗಿ ಅವರಿಗೆ ತಲುಪುವಂಥದ್ದು. ಇವರು ಬಜೆಟ್ನಲ್ಲೂ ಸ್ಪೆಷಲ್ ಆಗಿ ನಮಗೆ ಯಾವುದೇ ಗ್ರಾಂಟ್ ಕೊಡೋದಿಲ್ಲ. ಈಗ ಬರ ಸಮಯದಲ್ಲೂ ಕೂಡ ನಮ್ಮಲ್ಲಿರೋ ನೀರನ್ನು ಸಂಪೂರ್ಣವಾಗಿ ಅಲ್ಲಿ ದಿನಕ್ಕೆ 1600 ಕ್ಯೂಸೆಕ್ಸ್ ನೀರನ್ನ ಅವರು ತಗೊಳ್ತಾ ಇದ್ದಾರೆ. ನಮ್ಮ ರಕ್ತವನ್ನು ಹೀರಿ ಆ ಕಡೆ ಕೊಡುವಂಥದ್ದು ತಪ್ಪಾಗ್ತಿದೆ. ಮತ್ತು ಇವರು ವಾಮ ಮಾರ್ಗದಲ್ಲಿ ನೀರನ್ನ ಬಿಡ್ತಾ ಇದ್ದಾರೆ. ಡ್ಯಾಮ್ನಲ್ಲಿ ಇವರು ಜಲಾಶಯ ಮುಖಾಂತರ ಕೊಡ್ತಾ ಇಲ್ಲ, ಕೆನಲ್ ಮುಖಾಂತರ ಇವರು ಒಳಗೆ ನೀರು ಹರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಡ್ಯಾಮ್ನಲ್ಲಿ ಇವರು ನೀರು ಹರಿಸುವಂಥದ್ದಾಗಿದ್ದರೆ ಕೃಷಿ ಎಲ್ಲ ರೈತರಿಗೂ ಗೊತ್ತಾಗ್ತಿತ್ತು, ಪ್ರತಿಭಟನೆಗಳಾಗ್ತಾ ಇತ್ತು ಈ ಭಾಗದಲ್ಲಿ. ಆದರೆ ಇವರು ವಾಮ ಮಾರ್ಗದಲ್ಲಿ ಕೆನಲ್ ಮುಖಾಂತರ ನೀರು ಹರಿಸುವಂಥದ್ದು ಯಾರಿಗೂ ಅಷ್ಟೇನು ಮಾಹಿತಿ ಇಲ್ಲದೆ ಇರೋದ್ರಿಂದ ಇಲ್ಲಿ ತಣ್ಣಿಗೆ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ಹೋಗ್ತಾ ಇದೆ ಇವರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಈ ಕೂಡಲೇ ನಮ್ಮ ಕೊಡಗಿನ ಏಕೈಕ ಅಣೆಕಟ್ಟೆಯಾದಂಥ ಹಾರಂಗಿ ಜಲಾಶಯದಿಂದ ನೀರು ಬಿಡುವಂಥದ್ದನ್ನ ಸ್ಥಗಿತ ಮಾಡಬೇಕು. ಈ ಭಾಗದ ಜನರು ಇದೇ ನೀರನ್ನು ಅವಲಂಬಿತರಾಗಿರುವಂಥದ್ದು, ಈ ನೀರನ್ನು ನಂಬಿ ಕುಡಿಯ ನೀರು ಆಗಿರ್ಬೋದು, ದನ ಹಸು ಕರುಗಳಿಗಾಗಿರ್ಬೋದು, ವ್ಯವಸಾಯಕ್ಕೆ ಇದೇ ನೀರನ್ನು ಅವಲಂಬಿತರಾಗಿದ್ದರಿಂದ ದಯವಿಟ್ಟು ಸರ್ಕಾರ ಈ ಕೂಡಲೇ ಈ ಒಂದು ನೀರು ಬಿಡುಗಡೆಯನ್ನು ತಡೆ ಹಿಡಿಬೇಕು. ಶಾಸಕರಿಬ್ಬರೂ ಕೂಡ ಈ ಇದಕ್ಕೆ ಸಹಕಾರ ನೀಡಬೇಕು ಅಂತೇಳಿ ಮನವಿ ಮಾಡ್ಕೋತಾ ಇದ್ದೀನಿ. ಅಂದರೆ ಸರ್, ಈಗ ಹಾರಂಗಿ ಜಲಾಶಯದ ಹಿಂಭಾಗದ ಜನರಿಗೆ ಯಾವ ರೀತಿಯ ಸಮಸ್ಯೆಗಳು ಎದುರಾಗಲ್ಲ ಅಂದರೆ ಏನು, ಆ ಎಡದಂಡೆ ಏನಿದೆ, ಎಡದಂಡೆಯಲ್ಲಿರುವಂಥವರಿಗೆ ಬೇಸಿಗೆ ಸಮಯದಲ್ಲಿ ಈ ರೀತಿ ನೀರು ಹರಿಸ್ತಿರುವಂಥದ್ದು ಮತ್ತು ಏನು ಜಲಾಶಯದ ನೀರು ಸಂಪೂರ್ಣವಾಗಿ ಕಾಲಿದ್ರೆ ಯಾವ ರೀತಿಯ ಸಮಸ್ಯೆ ಎದುರಾಗ್ತದೆ ಮುಂದಿನ ದಿನಗಳಲ್ಲಿ? ಈ ಏನು ಡ್ಯಾಮಿನ ಹಿಂಭಾಗದಲ್ಲಿರೋರಿಗೆ ಇದು ಸಮಸ್ಯೆ ಎದುರಾಗೋದಿಲ್ಲ. ಮುಂಭಾಗದಲ್ಲಿರುವ ಜನರು ಕೆನಲ್ ನೀರನ್ನೇ ಅವಲಂಬಿತರಾಗಿರುವಂಥದ್ದು. ಏನಂತೇಳಿದ್ರೆ ಈ ಭಾಗದಲ್ಲಿ ಬೋರ್ವೆಲ್ ಕೂಡ ಅಷ್ಟೇನೂ ಕೊರೆದಿಲ್ಲ. ಕೆನಲ್ನ ಏನು ನೀರನ್ನ ಅವಲಂಬಿತರಾಗಿದ್ದಾರೆ ಅವ್ರು ಯಾರು ಕೂಡ ಆ ಭಾಗದಲ್ಲಿ ಬೋರ್ ಕೂಡ ಕೊರೆದಿರುವುದಿಲ್ಲ. ಅವರು ಕುಡಿಯಲಿಕ್ಕೆ ಕೂಡ ಈ ಕೆನಲ್ ನೀರನ್ನೇ ಅವಲಂಬಿತರಾಗಿರುವಂಥದ್ದು. ಕೆನಲಲ್ಲಿ ಪ್ರತಿ ತಿಂಗಳಿಗೆ 15 ದಿನಕ್ಕೆ ಒಂದ್ಸರಿ ಈಗ ನೀರು ಬಿಡುವಂಥದ್ದಾಗಿ ಇವರು ಘೋಷಣೆ ಮಾಡಿಕೊಂಡು ಬಿಡ್ತಾ ಇದ್ದಾರೆ. ಆದರೆ ಇದು ಎಷ್ಟು ದಿನಕ್ಕೆ ಸೀಮಿತವಾಗಿರ್ತದೆ ಅಂತ ಗೊತ್ತಿಲ್ಲ. ಬೇಸಿಗೆಗಾಲದಲ್ಲಂತೂ ಕುಡಿಲಿಕ್ಕೆ ನೀರಿಲ್ಲದಂಥ ಪರಿಸ್ಥಿತಿ ಎದುರಾಗಲಿಕ್ಕಿದೆ. ಇದರಿಂದ ರೈತರು ತೀರ ಸಂಕಷ್ಟಕ್ಕೆ ಒಳಗಾಗ್ತಾರೆ ಅಂತೇಳಿ ಹೇಳ್ತಾ ಇದ್ದೀನಿ. ಎಸ್, ಕೇಳಿದ್ರಲ್ಲ, ಇದಿಷ್ಟು ಸ್ಥಳೀಯರಾಗಿರುವಂತಹ ಭಾಸ್ಕರ್ ಅವರ ಮಾತಾಗಿರುವಂಥದ್ದು. ಅಂದರೆ ಈಗಾಗಲೇ ಸಾಕಷ್ಟು ಅಂದರೆ 8 TMC ನೀರು ಇದೆ. ಆದರೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ನೀರನ್ನು ಹರಿಸ್ಕೊಂಡು ಹೋದಂಥ ಸಂದರ್ಭದಲ್ಲಿ ಕೊಡಗಿನ ರೈತರು ಸಾಕಷ್ಟು ಸಮಸ್ಯೆಯನ್ನು ಎದುರಿಸುವ ಏನು ಸಮಸ್ಯೆ ಎದುರಾಗುವ ಪರಿಸ್ಥಿತಿ ಮುಂದೆ ಎದುರಾಗ್ಬೋದು ಅನ್ನೋ ಮಾತನ್ನ ಕೂಡ ಹೇಳಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಮನೋಜ್ ಜೊತೆ ಲೋಹಿತ್ ಎಂಆರ್, ವಿಸ್ತಾರ ನ್ಯೂಸ್, ಕೊಡಗು. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ, ಜನಪರ.